हेलो फ्रेंड्स, दिस इज राहुल बिडाल, नहीं नोड़ता है राहुल बिडाल एजुकेशन यूट्यूब चैनल। वीडियो दली निन्ने इंग्लिश एग्जाम आयतु, एल्लरू चेन्नागि बर्दिद्दीरा अंत अंदुकोंता इद्दीनि। अदे रीतियागि इवत्तिन ई ओंदु वीडियोदल्लि इंग्लिश सप्लिमेंटरी एग्जाम अल्लि यारेल्ल बर्तिद्दारे अवरिगे नानु सरियाद उत्तर अंतंद्रे की आंसर अन्न कोड्ता इद्दीनि। नडिरियागिद्रे वीडियोन शुरु माडोदक्किंत मुंचे नम्म चानल अन्न सब्सक्राइब माड्कोळ्ळि, वीडियो ओंदु लाइक माडि, नडिरियागिद्रे वीडियोन शुरु माडोण। इन्नोंदु एनप्प अंतंद्रे वीडियोन कोण्डिंद नोडि अंद्रे निमगे करेक्टागि अर्थ आगुत्ते। ओके, ईग ओंदने आंसर ए, एरडने आंसर डी, मूरने आंसर सी, नालकने आंसर बी, अदे रीतियागि ऐदने आंसर द सिल्वर मेडन। ओके, ಇಲ್ಲಿ ಈ ರೀತಿಯಾಗಿ ಹಾಕಿದ್ದೇನೆ 6 ಸಿ, 7 ಬಿ, 8 ಸಿ, 9 ಸಿ, 10 ಸಿ, 11 ಡಿ, 12 ಬಿ। ಈಗ ಇಲ್ಲಿ ಇಂಪಾರ್ಟ್ ದ ರೈಟ್ ಫಾರ್ಮ್ ಆಫ್ ವರ್ಬ್ಸ್ ಗಿವನ್ ಇನ್ ದ ಬ್ರಾಕೆಟ್ಸ್ ಅಂತ ಇದೆ। 3 ಅಂಕಗಳ ಒಂದು ಪ್ರಶ್ನೆ ಇಲ್ಲಿ। ಹಿ ಅಂತ ಇದೆ, ತಾವು ನೋಡಬಹುದು ಇಲ್ಲಿ ಹಿ ಅಂತ ಇದೆ। ಹಿ ವಾಸ್ ಪಾಸ್ಟ್ ಅಲ್ಲಿ ವಾಸ್ ಇಲ್ಲಿ ನೋ ನ್ಯೂ ನೌನ್ नौन वाज नौन अन्नुवंतद्दु उत्तर। ओके, इन नेक्स्ट इन्नोंदु नो वर्ड्स, वर्ड्स अन्नोदेनिदे प्लूरल आगिरतक्कंतद्दु, प्लूरल गे प्रेजेंट अल्ली वर्ड्स आर इद्रे इल्ली वर आगुत्ते, हागागि नो वर्ड्स वर वेस्ट इदे वेस्टेड, हागागि रूफ अन्नुवंतद्दु सिंगुलर इदे वाज हाकबेकु। गिव गेव गिवन। ओके, इदिष्टु मूरु अंकद ओंदु उत्तर। नानु नाल्कु अंकद उत्तरगळन्नु आरु अंकद उत्तरगळन्नु कोड्तिरल्ल ई ओंदु वीडियोदल्लि, नानु बेकंतंद्रे अल्लि उत्तरगळन्नु अपलोड माडिर्तेने, नीवु तावु टेलिग्राम चानल्नल्लि होगि सरियागि नोडबेकु। ओकेना? ओके राइट नडलि। ईग प्यासेज, 10 अंकद प्यासेज अन्नु नानु सुलभवागि हेळिद्दे ई ओंदु वीडियोदल्लि। 10 अंकद प्यासेज अन्नु नीवु बरेदिद्रे ई ओंदु वीडियो नोडिद तक्षण नीवु निम्म उत्तर करेक्ट आगिद्रे 10 अंक निमगे आरामागि सिगुत्ते। हागागि नानु हेळिद ट्रिक्स अन्नु फॉलो माडिद्रु सह निमगे आरामागि 10 अंक सिगुत्ते। इल्लि 1 आंसर एनिदे, व्हेन वाज जॉर्ज बर्नार्ड शॉ वाज बोर्न अंत इदे। ओके, इल्लिदे उत्तर, उत्तर इदु उत्तर। ओके, एरडने उत्तर एनिदे हागिद्रे, How old was Bernard Shaw when he took up his first job? 40th ಯಾವಾಗ 14 ಇಯರ್ ಜೂನಿಯರ್ ಕ್ಲರ್ಕ್ ಆಗಿ ಈತ ಜಾಬ್ ಅನ್ನು ತೆಗೆದುಕೊಳ್ತಾನೆ। ಅದೇ ರೀತಿಯಾಗಿ ಈ ಸಿ ಕ್ವೆಶ್ಚನ್ ನ ಆನ್ಸರ್ ಲಂಡನ್। ಅದೇ ರೀತಿಯಾಗಿ ಪಿಜಿ ಮಿಲನ್ ಅನ್ನುವಂತ ಒಂದು ಇದು ಉತ್ತರ ಇಲ್ಲಿದೆ ನೋಡಿ, ಪಿಜಿ ಮಿಲನ್। ಓಕೆ, ನೆಕ್ಸ್ಟ್, which of the plays made into the first film alaitu, who was trained by an english professor to speak proper english? illide uttra illide yavudappa antandre little flower girl। okay, iga add suitable prefix the word of educated, educated ge just un anna add madidre mugitu, uneducated। okay, huge money anna yava vandu ಪ್ಲೇ ಮಾಡ್ತು ಅಂತ ಇಲ್ಲೊಂದು ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ, ಮೈ ಫೈರ್ ಲೇಡಿ। ಓಕೆ, ನೆಕ್ಸ್ಟ್, ಯಾವಾಗ ಆತ ಸಾಯ್ತಾನೆ? ಓಕೆ, 94 ಇಯರ್ಸ್ ಅಲ್ಲಿ ಸಾಯ್ತಾನೆ। ಇಂಗ್ಲಿಷ್ ಲ್ಯಾಂಗ್ವೇಜ್ ಇಸ್ ಫುಲ್ ಆಫ್ ಕಾಂಪ್ಲಿಕೇಶನ್ಸ್। ಓಕೆ, ಒಂದನೇ ಕ್ವೆಶನ್ಗೆ ಉತ್ತರ ಎರಡು ಲೈನ್, ಎರಡನೇ ಕ್ವೆಶನ್ಗೆ ಉತ್ತರ ಈ ಎರಡು ಲೈನ್, ಮೂರನೇ ಕ್ವೆಶನ್ಗೆ ಉತ್ತರ ಈ ಒಂದು ಲೈನ್ ಅನ್ನು ಬರೆದ್ಬಿಟ್ರೆ ಫಿನಿಶ್, ಸಾರಿ ಈ ಒಂದು ಲೈನನ್ನು ಬರೆದ್ರೆ ಫಿನಿಶ್ ಆಯಿತು। ಓಕೆ, ಇದು ತುಂಬಾ ಟಫ್ ಆಗಿರತಕ್ಕಂಥದ್ದು, ಇದನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಹೋಗಿ ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ಹೋಗಿ ತಾವು ನೋಡಿ। ಇದು ಸಿಂಪಲ್ ಆಗಿದೆ, 4 ಅಂಕದ ಒಂದು ಸಿಂಪಲ್ ಕ್ವೆಶನ್। ಏನಂತ ಇದೆ, ರೇಖಾ ಅಂತ ಇದೆ, ಗ್ರೀಟಿಂಗ್ ಮೇ ಐ ಕಮಿಂಗ್, ಗುಡ್ ಮಾರ್ನಿಂಗ್ ಮೇ ಐ ಕಮಿಂಗ್। ಓಕೆ, ಪ್ರೇಮ ಹೇಳಬೇಕು, ಎಸ್ ಪ್ಲೀಸ್ ಕಮ್ ಇನ್। ಓಕೆ, ರೇಖಾ, ಮೈ ನೇಮ್ ಈಸ್ ರೇಖಾ, ಯುವರ್ ನೆಕ್ಸ್ಟ್ ಡೋರ್ ನೇಬರರ್। ಓಕೆ, ಪ್ರೇಮ ಹೇಳಬೇಕಾಗ, ದಿಸ್ ಈಸ್ ಪ್ರೇಮ, ಪ್ಲೀಸ್ ಸಿಟ್ ಡೌನ್। ನೆಕ್ಸ್ಟ್, ಈಗ ಈ ಉತ್ತರವನ್ನು ನೋಡೋಣ, ಒಂದನೇ ಉತ್ತರ ಇಲ್ಲಿದೆ, ಒಂದನೇ ಉತ್ತರ, ಎರಡನೇ ಉತ್ತರ, ಮೂರನೇ ಉತ್ತರ, ನಾಲ್ಕನೇ ಉತ್ತರ, ಅದೇ ರೀತಿಯಾಗಿ ಐದನೇ ಉತ್ತರ, ಆರನೇ ಉತ್ತರ, ಏಳು, ಎಂಟು। ಒಂದನೇ ಉತ್ತರ ಇಲ್ಲಿ ಏನು ಬರಿಬೇಕಂತಂದರೆ, ಇಲ್ಲಿ ಪ್ಲ್ಯಾಂಟ್ಸ್ ಫಂಗ್ಸ್ ಅಂತ ಬರಿಬೇಕು। ನೆಕ್ಸ್ಟ್, ಮೂರನೇ ಒಂದು ಕಾಲಮಲ್ಲಿ ಸಿಂಗಲ್ ಪ್ಲ್ಯಾನೆಟ್ ಅಂತ ಬರಿಬೇಕು। ನಾಲ್ಕನೇ ಒಂದು ಕಾಲಮಲ್ಲಿ
द फंक्स ಅಂತ ಬರಿಬೇಕು ಡಿವೈಡೆಡ್ ಬೈ ದ ಫಂಕ್ಸ್ ಅಂತ ಬರಿಬೇಕು ಇನ್ ನೆಕ್ಸ್ಟ್ 5ನೇ ಕಾಲಮ್ ನಲ್ಲಿ 400 ಮತ್ತು 15000 400 ಮತ್ತು 15000 ಅಂತ ಬರಿಬೇಕು ಇನ್ ನೆಕ್ಸ್ಟ್ 7ನೇದ್ದು ಇಲ್ಲಿ ಇದೆ ನೋಡಿ ಲಿಚನಾಲಜಿ 8ನೇದ್ದು ಲಿಚನಾಲಜಿಸ್ಟ್ 8ನೇದ್ದು ಇಲ್ಲಿ ಇದೆ ನೋಡಿ ಲಿಚನಾಲಜಿಸ್ಟ್ ಅಂತ ಇದೆ ಉತ್ತರ 8ನೇ ಉತ್ತರ ಇದು ಓಕೆ ಈ ಕ್ವೆಶ್ಚನ್ ಈ ಸಾರಿ ಇದು ಏನಪ್ಪಾ ಅಂತಂದ್ರೆ ಲೆಟರ್ ರೈಟಿಂಗ್ ಇದೆ ಇದನ್ನು ಸಹ ಅಪ್ಲೋಡ್ ಮಾಡ್ತೀನಿ ಇನ್ನ ನೆಕ್ಸ್ಟ್ ಇರತಕ್ಕಂತದ್ದು ಪ್ಯಾರಾಗ್ರಾಫ್ ಮೇಲೆ ವಿಡಿಯೋ ಇದೆ ಅದನ್ನು ಸಹ ನಾನು ಅಪ್ಲೋಡ್ ಮಾಡ್ತೀನಿ ತುಂಬಾ ಸಿಂಪಲ್ ಆಗಿರತಕ್ಕಂತದ್ದು ಇದರದೊಂದು ಬ್ರೀಫ್ ಆಗಿರತಕ್ಕಂತದ್ದನ್ನು ನಾನು ಅಪ್ಲೋಡ್ ಮಾಡ್ತೀನಿ ಈಗ ನೆಕ್ಸ್ಟ್ 4 ಅಂಕದ ಪ್ರನೌನ್ ಇದೆ 1ನೇ ಆನ್ಸರ್ ಫಿಲ್ಮ್ 2ನೇ ಆನ್ಸರ್ ಇಂಗ್ಲಿಷ್ ಪ್ರೊಫೆಸರ್ 3ನೇ ಆನ್ಸರ್ ಇನ್ ಅ ಟ್ರೈನ್ 4ನೇ ಆನ್ಸರ್ ಅ ಯಂಗ್ ಫ್ಲವರ್ ಗರ್ಲ್ ಇದಿಷ್ಟು ಕೀ ಆನ್ಸರ್ ಇದು ತುಂಬಾನೇ ಈಜಿ ಆಗಿರತಕ್ಕಂಥದ್ದು ನಾನು ಜಸ್ಟ್ ಗ್ರಾಮರ್ ಟಾಪಿಕ್ ಮೇಲೆ ಮಾತ್ರ 50 ಅಂಕದ ಕೀ ಆನ್ಸರ್ ಅನ್ನು ಹೇಳ್ತಾ ಇದ್ದೇನೆ ಕೇವಲ 50 ಅಂಕದ ಕೀ ಆನ್ಸರ್ ಅನ್ನು ಇಲ್ಲಿ ನಾನು ಹೇಳಿದ್ದೇನೆ ಓಕೆನಾ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮ್ಮ ಸ್ನೇಹಿತರು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಟೆಲಿಗ್ರಾಮ್ ಚಾನೆಲ್ಗೆ ಹೋಗಿ ಜಾಯ್ನ್ ಆಗಿ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಧನ್ಯವಾದ